मुख्यमंत्री सिद्धरामय्यनवर नेतृत्व में कांग्रेस सरकार राज्य अधिकार बंद बढ़िक जेडीएस शासकांग पक्ष नायक माजी मुख्यमंत्री एच डी कुमारस्वामी सीएम सिद्धरामय्यनवर सरकार विरुद्ध मुगिबिद्दिद्दारे क्षण क्षण आरोप वाग्युद्ध अधिकृत विपक्ष बीजेपी गिंतलू हेच्चु जेडीएस नायक कुमारस्वामी अग्रेसिव आगिद्दारे बीजेपी अधिकारदल्लिद्दंतह संदर्भदल्लि मौनक्के शरणागिद्दंतह बीजेपी भ्रष्टाचारगळ विरुद्ध मौनवन्न ताळिद्द सुम्मनागिद्दंतह कुमारस्वामी कांग्रेस अधिकारक्के बंद दिनदिंदले तम्म किच्चु तम्म आक्रोश तम्म आवेशवन्न क्षण क्षणक्कू होरहत्ता इद्दारे बीजेपी संदर्भदल्लि बीजेपी सरकारद अवधियल्लि बीजेपी भ्रष्टाचारगळ विरुद्ध जनाक्रोश स्फोटगोंडिद्दरु बेले एरिकेय विरुद्ध जनाक्रोश स्फोटगोंडिद्दरु सुम्मनागिद्दंतह कुमारस्वामी अवरु बीदिगिळिदु होराट माडदंतह कुमारस्वामी अवरु बीजेपी भ्रष्टाचारद बग्गे एल्लू कूड प्रश्ने माडदंतह कुमारस्वामी अवरु ईग सिद्धरामय्यनवर सरकारद विरुद्ध क्षण क्षणक्कू कूड तम्म आक्रोशद किच्चन्न होरहत्ता इद्दारे कुमारस्वामी अवर ई नडेय हिंदिन लेक्काचार एनु लेक्काचार स्पष्ट लोकसभा चुनावणेयल्लि बीजेपी मत्तु जेडीएस मैत्रियन्न माडिकोळ्ळुत्ते नाल्कु लोकसभा क्षेत्रगळिगे जेडीएस पट्टन्न हिडिदिरुवंतद्दु प्रमुखवागि कोलार मंड्य हासन मत्ते तुमकूरु उळिद 24 लोकसभा क्षेत्रगळल्लि बीजेपिगे कुमारस्वामियवरु बेंबलवन्न कोडलिद्दारे बीजेपिय नायकरिगे कुमारस्वामियवर बग्गे ಪ್ರಮುಖವಾದಂತಹ ಕೆಲವೊಂದು ಪ್ರಶ್ನೆಗಳು ಕಾಡ್ತಾ ಇದೆ ಆ ಪ್ರಶ್ನೆಗಳು ಕಾಡಲಿಕ್ಕೆ ಕಾರಣ ಕುಮಾರಸ್ವಾಮಿಯವರ ವಿಶ್ವಾಸಾರ್ಹತೆಯ ಕೊರತೆ ಅಂದರೆ ಕುಮಾರಸ್ವಾಮಿಯವರು ಅಧಿಕಾರ ಸಿಕ್ಕಾಗ ಒಂದು ರೀತಿ ಇರ್ತಾರೆ ಅಧಿಕಾರ ಕಳೆದುಕೊಂಡಾಗ ಒಂದು ರೀತಿ ಇರ್ತಾರೆ ಅಧಿಕಾರ ಸಿಗಬೇಕಾದ್ರೆ ಒಂದು ರೀತಿ ಇರ್ತಾರೆ ಸೋ ಮೂರು ಪ್ಯಾಟರ್ನ್ ಅಲ್ಲಿ ಕುಮಾರಸ್ವಾಮಿಯವರ ಸಿದ್ಧಾಂತಗಳು ಕುಮಾರಸ್ವಾಮಿಯವರ ನಿಲುವುಗಳು ಬದಲಾವಣೆ ಆಗ್ತಾ ಇರ್ತವೆ ಅಧಿಕಾರ ಸಿಕ್ಕಾಗ ಮೈತ್ರಿ ಸರ್ಕಾರ ಇದ್ದಾಗ ಯಾರ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೋ ಅವರನ್ನು ಹೊಗಳುವಂತದ್ದು ಅಧಿಕಾರ ಕಳೆದುಕೊಂಡಾಗ ಯಾರ ಕಾರಣದಿಂದ ಅಧಿಕಾರವನ್ನ ಕಳೆದುಕೊಳ್ಳಬೇಕಾಯಿತು ಅವರ ವಿರುದ್ಧ ಮುಗಿಬೀಳುವಂತದ್ದು ಅಧಿಕಾರ ಬೇಕು ಅಂತ ಆದಾಗ ಯಾರ ಜೊತೆಗೆ ಹೋದರೆ ಅಧಿಕಾರ ಸಿಗುತ್ತೆ ಅವರನ್ನು ಹೊಗಳುವಂತದ್ದು ಸೋ ಮೂರು ಪ್ಯಾಟರ್ನ್ ಅಲ್ಲಿ ಕುಮಾರಸ್ವಾಮಿಯವರ ಸಿದ್ಧಾಂತಗಳು ಪ್ರತಿ 5 ವರ್ಷ 2 ವರ್ಷ 3 ವರ್ಷಕ್ಕೊಂದಸಲ ಬದಲಾಗ್ತಾ ಇರುವ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಈಗ ಆತಂಕ ಕಾಡ್ತಿರುವಂತದ್ದು ಏನಕ್ಕೆ ಅಂತ ಹೇಳಿದ್ರೆ ಜೆಡಿಎಸ್ ನ ಜೊತೆಗೆ ಮೈತ್ರಿಯೋ ವಿಲೀನವಾಗಿ ಬಿಜೆಪಿ ಬಯಸ್ತಾ ಇರುವಂತದ್ದು ಕುಮಾರಸ್ವಾಮಿ ಅವರು ತಮ್ಮ ಪಕ್ಷ ಜೆಡಿಎಸ್ ಅನ್ನ ಬಿಜೆಪಿಯಲ್ಲಿ ವಿಲೀನ ಮಾಡಬೇಕು ಬಿಜೆಪಿಯಲ್ಲಿ ವಿಲೀನ ಮಾಡಿ ಕುಮಾರಸ್ವಾಮಿ ಅವರು ಬಿಜೆಪಿಯ ಕಾರ್ಯಕರ್ತರಾಗಿ ಕುಮಾರಸ್ವಾಮಿ ಅವರು ಬಿಜೆಪಿಯ ನಾಯಕರಾಗಬೇಕು ಎನ್ನುವಂತದ್ದು ಜೆಡಿಎಸ್ ಅನ್ನ ಬಿಜೆಪಿಯ ಒಳಗಡೆ ವಿಲೀನ ಮಾಡಿ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರು ಬಿಜೆಪಿಯ ಕಾರ್ಯಕರ್ತರಾಗಬೇಕು ಬಿಜೆಪಿಯ ಮುಖಂಡರಾಗಬೇಕು ಅಂತ ಹೇಳಿ ದೆಹಲಿಯ ಬಿಜೆಪಿ ನಾಯಕರು ಬಯಸ್ತಾ ಇದ್ದಾರೆ ಕಾರಣ ಏನು ಅಂತ ಹೇಳಿದ್ರೆ ಒಂದು ವೇಳೆ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ನ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡರೆ ಆ ಮೈತ್ರಿಯ ಕಾರಣದಿಂದ ಜೆಡಿಎಸ್ ಗೆ ಏನಾದರೂ ಲಾಭ ಆದ್ರೆ ಚುನಾವಣೆ ಮುಗಿದ ಬಳಿಕ ಕುಮಾರಸ್ವಾಮಿ ಅವರು ತಮ್ಮ ವರಸೆಯನ್ನ ಬದಲಾಯಿಸಬಹುದು ಯಾರ ಜೊತೆಗೆ ಚುನಾವಣಾ ಪೂರ್ವ ಮೈತ್ರಿಯನ್ನ ಮಾಡಿಕೊಳ್ಳತಾರೋ ಅವರ ವಿರುದ್ಧವೇ ಚುನಾವಣಾ ಫಲಿತಾಂಶ ಬಂದ ಬಳಿಕ ಕುಮಾರಸ್ವಾಮಿ ಅವರು ತಿರುಗಿ ಬೀಳಬಹುದು ಅಂದ್ರೆ ಬಿಜೆಪಿಯ ವಿರುದ್ಧ ತಿರುಗಿ ಬೀಳಬಹುದು ಎನ್ನುವಂತ ಒಂದು ಆತಂಕ ಬಿಜೆಪಿಯನ್ನ ಕಾಡ್ತಾ ಇದೆ ಎರಡನೆಯ ಪ್ರಮುಖ ಆತಂಕ ಬಿಜೆಪಿಗೆ ಇರುವಂತದ್ದು ಒಂದು ವೇಳೆ ಕರ್ನಾಟಕದಲ್ಲಿ ಜೆಡಿಎಸ್ ಗೆ ಮತ್ತೆ ಏನಾದರೂ ಜೀವದಾನವನ್ನ ಕೊಟ್ಟರೆ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಚುನಾವಣೆಗೆ ಹೋದಂತ ಜೆಡಿಎಸ್ ಗೆದ್ದಿರುವಂತದ್ದು ಕೇವಲ 19 ಸೀಟುಗಳಷ್ಟೇ ಅತ್ಯಂತ ಕಳಪೆ ಪ್ರದರ್ಶನ ಜೆಡಿಎಸ್ ನ ಇತಿಹಾಸದಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ಈ ಬಾರಿ 19 ಸೀಟು ಒಂದು ವೇಳೆ ಸೋತು ಸುಣ್ಣವಾಗಿರುವಂತ ನೆಲಕಚ್ಚಿರುವಂತ ಜೆಡಿಎಸ್ ಗೆ ಲೋಕಸಭಾ ಚುನಾವಣಾ ಮೈತ್ರಿಯ ಕಾರಣದಿಂದ ಏನಾದರೂ ಮತ್ತೆ ಜೀವದಾನವನ್ನ ಕೊಟ್ಟರೆ ಕರ್ನಾಟಕದಲ್ಲಿ ಬಿಜೆಪಿಯ ನೆಲವಿಸ್ತರಣೆಗೆ ಹಿನ್ನಡೆ ಆಗುತ್ತೆ ಅನ್ನುವಂತ ಆತಂಕ ಬಿಜೆಪಿಯನ್ನ ಕಾಡ್ತಾ ಇರುವಂತದ್ದು ಬಿಜೆಪಿ ಹಳೆ ಮೈಸೂರು ಭಾಗದಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡುತ್ತಿದೆ ಬಿಜೆಪಿ ಆತಂಕ ಏನು ಅಂತ ಹೇಳಿದ್ರೆ ಜೆಡಿಎಸ್ ಒಂದು ವೇಳೆ ಮತ್ತೆ ಪ್ರವರ್ಧಮಾನಕ್ಕೆ ಬಂದ್ರೆ ಆಗ
ಜೆಡಿಎಸ್ ನಿಂದ ಬಿಜೆಪಿಗೆ ಬರಬಹುದಾದಂತಹ ಜೆಡಿಎಸ್ ನ ಕಾರ್ಯಕರ್ತರು ಜೆಡಿಎಸ್ ನಲ್ಲೇ ಉಳಿದುಕೊಳ್ತಾರೆ, ನಮಗೆ ಬರಲ್ಲ, ಇದರಿಂದ ನಮಗೆ ನಷ್ಟ ಆಗುತ್ತೆ ಅನ್ನುವಂತ ಲೆಕ್ಕಾಚಾರ, ದೀರ್ಘಕಾಲದ ರಾಜಕಾರಣದ ಹಿನ್ನೆಲೆಯಲ್ಲಿ ನಷ್ಟ ಆಗುತ್ತೆ ಅನ್ನುವಂತ ಲೆಕ್ಕಾಚಾರ ಎರಡನೆಯದ್ದು. ಮೂರನೆಯದ್ದು ಜೆಡಿಎಸ್ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿ ಜೆಡಿಎಸ್ ಎನ್ನುವಂತಹ ಪ್ರಾದೇಶಿಕ ಪಕ್ಷ ಕರ್ನಾಟಕದ ರಾಜಕಾರಣದಲ್ಲಿ ಇದೆಯಾ ಎನ್ನುವಷ್ಟರ ಮಟ್ಟಿಗೆ ಜೆಡಿಎಸ್ ಅನ್ನು ಒಂದು ವೇಳೆ ನೆಲಕಚ್ಚಿಸಿಬಿಟ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ನ ನಡುವೆ ನೇರ ಪೈಪೋಟಿ ಇರುತ್ತೆ ಕರ್ನಾಟಕದ ರಾಜಕಾರಣದಲ್ಲಿ. ಆಗ ಅದು ಬಿಜೆಪಿಗೆ ಲಾಭ ಮಾಡಿಕೊಡಬಹುದು. ಜೆಡಿಎಸ್ ನ ಮತದಾರರು ಬಿಜೆಪಿಯ ಕಡೆಗೆ ಶಿಫ್ಟ್ ಆಗೋದ್ರಿಂದ ಬಿಜೆಪಿಗೆ ಅಧಿಕಾರಕ್ಕೆ ಬರಲಿಕ್ಕೆ ಸುಲಭ ಆಗಬಹುದು ಎನ್ನುವಂತಹ ಲೆಕ್ಕಾಚಾರ ಬಿಜೆಪಿಯದು. ಹೀಗಾಗಿ ಬಿಜೆಪಿ ಬಯಸ್ತಾ ಇರುವಂತದ್ದು ಹೊಂದಾಣಿಕೆಯ ಬದಲು ಕುಮಾರಸ್ವಾಮಿ ಅವರು ತಮ್ಮ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನ ಮಾಡಲಿ, ಬಿಜೆಪಿಯ ಸದಸ್ಯತ್ವವನ್ನು ಪಡೆದುಕೊಂಡು ಕುಮಾರಸ್ವಾಮಿ ಅವರು ಬಿಜೆಪಿಯ ಕಾರ್ಯಕರ್ತರಾಗಿ ಬಿಜೆಪಿಯ ಮುಖಂಡರಾಗಿ ಮುಂದುವರಿಯಲಿ. ಅವರಿಗೆ ಬೇಕಾದಂತಹ ಸ್ಥಾನಮಾನ, ಕೇಂದ್ರದಲ್ಲಿ ಸಚಿವ ಸ್ಥಾನನೋ ಅಥವಾ ಅವರ ಪುತ್ರನಿಗೆ ಬೇಕಾದಂತಹ ಸ್ಥಾನಮಾನವನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ ಎನ್ನುವಂತಹ ಲೆಕ್ಕಾಚಾರವನ್ನು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಇಟ್ಕೊಂಡಿರುವಂಥದ್ದು. ಮೈತ್ರಿ ಇಬ್ಬರಿಗೂ ಬೇಕು, ಜೆಡಿಎಸ್ಗೂ ಬೇಕು, ಬಿಜೆಪಿಗೂ ಬೇಕು. ಜೆಡಿಎಸ್ಗೆ ಕರ್ನಾಟಕದಲ್ಲಿ ತನ್ನ ನೆಲೆಯನ್ನು ಉಳಿಸಿಕೊಳ್ಳಲಿಕ್ಕೆ ಬಿಜೆಪಿಯ ಮೈತ್ರಿ ಅನಿವಾರ್ಯ. ಬಿಜೆಪಿಗೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಆಗಬಹುದಾದಂತಹ ನಷ್ಟವನ್ನು ಭರ್ತಿ ಮಾಡಿಕೊಳ್ಳಲಿಕ್ಕೆ ಜೆಡಿಎಸ್ನ ಮೈತ್ರಿ ಅನಿವಾರ್ಯ. ಬಿಜೆಪಿಗೆ ಮುಂದಿನ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಜೆಡಿಎಸ್ ಅನಿವಾರ್ಯವಾದರೆ ಜೆಡಿಎಸ್ಗೆ ತನ್ನ ದೀರ್ಘಕಾಲದ ರಾಜಕೀಯ ಅಸ್ತಿತ್ವದ ಹಿನ್ನೆಲೆಯಲ್ಲಿ ಬಿಜೆಪಿ ಅನಿವಾರ್ಯ ಆಗಿರುವಂಥದ್ದು. ಹೀಗಾಗಿ ಬಿಜೆಪಿ ಬಯಸ್ತಾ ಇರುವಂಥದ್ದು ಕುಮಾರಸ್ವಾಮಿ ಅವರ ಜೊತೆ ಮೈತ್ರಿಯನ್ನು ಮಾಡಿಕೊಂಡೇನಾದರೂ ಮತ್ತೇನಾದರೂ ಜೀವದಾನ ಕೊಟ್ಬಿಟ್ರೆ ನಾಳೆ ಕುಮಾರಸ್ವಾಮಿ ಅವರು ನಮ್ಮ ವಿರುದ್ಧ ತಿರುಗಿ ಬೀಳಲ್ಲ, ಬಿಜೆಪಿ ವಿರುದ್ಧವೇ ಮಾತಾಡಲ್ಲ ಅಂತ ಇಲ್ಲಿ ಏನು ಗ್ಯಾರಂಟಿ ಇದೆ ಎಲೆಕ್ಷನ್ ಮುಗಿದಾದ ಬಳಿಕ? ಸೊ ಈ ಗೊಂದಲದಲ್ಲಿ ಇರುವಂಥದ್ದು. ಆಮೇಲೆ ಈ ಮೈತ್ರಿಯ ಪ್ರಸ್ತಾಪವನ್ನು ಸ್ವತಃ ಕುಮಾರಸ್ವಾಮಿಯವರೇ ಬಿಜೆಪಿ ನಾಯಕರ ಮುಂದೆ ಇಟ್ಟಿದ್ದಾರೆ ಎನ್ನುವಂಥದ್ದು ಮಾಹಿತಿ ದೆಹಲಿ ನಾಯಕರ ಮುಂದೆ, ನಿಮ್ಮ ಜೊತೆಗೆ ನಾನು ಮೈತ್ರಿಯನ್ನು ಮಾಡ್ಕೊಳ್ತೀನಿ ಅಂತೇಳಿ. ಆದರೆ ವಿಲೀನದ ಆಫರನ್ನು ಕೊಟ್ಟಿದ್ದಾರೆ ಬಿಜೆಪಿಯವರು ಕುಮಾರಸ್ವಾಮಿಯವರಿಗೆ. ಸೊ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಬಿಜೆಪಿಯ ಅಸ್ತ್ರವಾಗಿ ಬಿಜೆಪಿಯ ದಾಳವಾಗಿ ಬಳಕೆ ಆಗ್ತಾ ಇರುವಂತಹ ಬಿಜೆಪಿ ನಾಯಕರ ಆಜ್ಞೆಗಳ ಆಧಾರದಲ್ಲೇ ಬಿಜೆಪಿಯ ರಣತಂತ್ರಗಳ ಭಾಗವಾಗಿಯೇ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ದಿನಕ್ಕೊಂದು ಆರೋಪ, ಹಗರಣಗಳ ಆರೋಪ, ದಿನಕ್ಕೊಂದು ಟೀಕೆಗಳನ್ನು ಮಾಡ್ತಾ ಇರುವಂತಹ ಕುಮಾರಸ್ವಾಮಿಯವರು ತಮ್ಮ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನಗೊಳಿಸಿ ಬಿಜೆಪಿಯ ಕಾರ್ಯಕರ್ತರಾಗಿ ಬಿಜೆಪಿಯ ನಾಯಕರಾಗಿ ಹೊರಹೊಮ್ಮುತ್ತಾರೋ ಅಥವಾ ಪ್ರಾದೇಶಿಕ ಪಕ್ಷ ಉಳಿಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ಮೈತ್ರಿ ಆದರೆ ಓಕೆ, ಇಲ್ಲ ಬೇಡ ಅಂಥೇಳಿ ಸುಮ್ಮನಾಗ್ತಾರೋ. ಕುಮಾರಸ್ವಾಮಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಜೆಡಿಎಸ್ನ ಉಳಿಗಾಲದ ಹಿನ್ನೆಲೆಯಲ್ಲಿ ನಾನು ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ಅನಿವಾರ್ಯ ಅಂಥೇಳಿ. ಆ ನಿರ್ಧಾರ ವಿಲೀನವೋ ಹೊಂದಾಣಿಕೆಯೋ, ಹೊಂದಾಣಿಕೆಗೆ ಎಷ್ಟರ ಮಟ್ಟಿಗೆ ಬಿಜೆಪಿಯ ನಾಯಕರು ಒಪ್ಕೊಳ್ತಾರೆ ಎನ್ನುವಂಥದ್ದು ಕೂಡ ಪ್ರಶ್ನೆ. ಕಾರಣ ಅವರಿಗೆ ಕುಮಾರಸ್ವಾಮಿಯವರ ವಿಶ್ವಾಸಾರ್ಹತೆ, ಸೈದ್ಧಾಂತಿಕ ಬದ್ಧತೆಯ ಬಗ್ಗೆಯೇ ಅಪನಂಬಿಕೆ ಸಂಶಯ ಇದೆ.